Deepika, Yes? can I ask you a question in between all this? Sure. How important do you think is it to save and protect our environment? To save and protect our environment? Yeah. Well, if you want air to breathe, if you want proper rains. Oh, wait. You know what? Our students are ready there with a small play. You watch it and then you ask me this question. Yeah. ಎರಡು ಯುಗಗಳ ನಡುವಿನ ಅವಧಿ ಸಂಧಿ. ಅದು ಒಂದು ಯುಗ ಮುಕ್ತಾಯವಾಗುತ್ತಿರುವ, ಮತ್ತೊಂದು ಯುಗ ಆರಂಭವಾಗುತ್ತಿರುವ ಕಾಲ. ಪ್ರಕೃತಿ ನಾಶವನ್ನು ನಿರಂತರವಾಗಿ ನಡೆಸಿಕೊಂಡು ಬಂದಿರುವ ನಾವು ನಿಸರ್ಗಕ್ಕೆ ದೂರವಾಗುವ, ಭೀಕರ ಬರಗಾಲಕ್ಕೆ ಹತ್ತಿರವಾಗುವ ಸಂಧಿ ಕಾಲದಲ್ಲಿದ್ದೇವೆ. ಇಂತಹ ಸಮಯದಲ್ಲಿ ಪ್ರಕೃತಿಯೊಂದಿಗೆ ಸಂಧಿ ಮಾಡುವುದನ್ನು ಬಿಟ್ಟರೆ ಬೇರೆ ದಾರಿಯೇ ಇಲ್ಲ ಎಂಬ ಆಶಯದೊಂದಿಗೆ ನಾಟಕ ಸಂಧಿ. ಜನನಿ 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 ಜಗತ್ಕಾರಣಿ ಪೂರಣಿ ವಾರಣಿಯೇ ಜನನಿ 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 ಜನನಿ. ಬಹು ಹಿಂದಿನ ಕಾಲ ಅಂಗರಾಜ ಎಂಬ ರಾಜನಿದ್ದ. ಅವನಿಗೆ ಒಬ್ಬ ಮಗನಿದ್ದ. ವೇಣ. ಅವನಿಗೂ ಒಬ್ಬ ಮಗ ಮೃದು. ವೇಣ ಪ್ರಕೃತಿ ನಾಶ ಮಾಡಿದ. ಮೃದು ಅವನೇನು ಮಾಡಿದ? ಅವನೇನು ಮಾಡಿದ? ದಯಾಹೃದಯ ಕರುಣಾಸಾಗರ ಮೃದು ಮಹಾರಾಜನಿಗೆ ಜಯವಾಗಲಿ. ಜಯವಾಗಲಿ. ಪುಣ್ಯವಂತರುಳ ಮುನಿಯು ನಿಮ್ಮ ಪಾದ ಸ್ಪರ್ಶದಿಂದ ಈ ಭೂಮಿ ಪಾವನವಾಯಿತು. ಇದು ಹೊಗಳಿಕೆಯೋ ಹೀಯಾಳಿಕೆಯೋ ಎಂದು ತಿಳಿಯದಾಗಿದೆ. ನಾಡು ಇದುವರೆಗೂ ಕಂಡಿರದ ಭೀಕರ ಕ್ಷಾಮದಿಂದ ನರಳುತ್ತಿದೆ. ಇಂತಹ ಸಮಯದಲ್ಲಿ ನಾನೆಷ್ಟೇ ಪುಣ್ಯವಂತನಾಗಿದ್ದರೂ, ದಯಾಹೃದಯಿಯಾಗಿದ್ದರೂ ಏನು ಪ್ರಯೋಜನ? ನಿಮ್ಮ ತಂದೆಯವರ ಆಳಿಕೆ